ನನ್ನ ಹೆಸರು ವಿದ್ಯಾ. ನೀವು ಲಾಸ್ಟ್ ವಿಡಿಯೋಸ್ನಲ್ಲಿ ಟೊಮೊಟೊದಿಂದ, ಈರುಳ್ಳಿಯಿಂದ, ಸೌತೆಕಾಯಿಯಿಂದ ಆಗ್ತಕ್ಕಂಥ ಉಪಯೋಗವನ್ನ ನೋಡಿದ್ರಿ ಅಲ್ವಾ? ಹಾಗೆ ಯಾರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಲ್ಲ ಚಿಕ್ಕ ಮಕ್ಕಳು, ಅವರು ದಯವಿಟ್ಟು ನಿಮ್ಮ ಪೇರೆಂಟ್ಸ್ಗೆ ಈ ವಿಡಿಯೋಸ್ನ ತೋರಿಸಿ. ಹಾಗೆ ಈಗ ನಾನು ಏನು ಕ್ಯಾರೆಟ್ನಿಂದ ಉಪಯೋಗ ಅಂತ ಹೇಳ್ತೀನಿ. ಫಸ್ಟ್ ಬೇಕಾಗಿರ್ತಕ್ಕಂಥದ್ದು ಒಂದು ಜ್ಞಾಪಕ ಶಕ್ತಿ ಅಥವಾ ನೆನಪಿನ ಶಕ್ತಿ. ಈ ಕ್ಯಾರೆಟ್ನಿಂದ ಆ ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಕೋಬಹುದು. ಹಾಗೆ ಕೆಮ್ಮು, ದಮ್ಮು ಹಾಗೂ ಕಫ ಇತ್ತು ಅಂದ್ರೆ ಅದನ್ನು ಕೂಡ ಕಡಿಮೆ ಮಾಡಬಹುದು. ಈ ಕಣ್ಣಿನ ಒಂದು ಕಾಂತಿಯನ್ನ ಹೆಚ್ಚಿಸಬಹುದು. ಹಾಗೆ ಏನಾದ್ರೂ ಗಾಯ ಆಗಿತ್ತು ಅಂದ್ರೆ ಆ ಗಾಯವನ್ನ ಕೂಡ ಈ ಕ್ಯಾರೆಟ್ ಅನ್ನ ಸೇವಿಸೋದ್ರಿಂದ ವಾಸಿ ಮಾಡಬಹುದು. ಹಾಗೆ ಸದಾ ಚಟುವಟಿಕೆಯಿಂದ ಇರ್ಲಿಕ್ಕೆ ಮತ್ತೆ ಚರ್ಮದ ಕಾಂತಿಯನ್ನ ಹೆಚ್ಚಿಸ್ಲಿಕ್ಕೆ. ಹಾಗೆ ಒಬ್ಬೊಬ್ರು ತುಂಬಾ ವಯಸ್ಸಾಗಿರತ್ತೆ, ಆದ್ರೆ ವಯಸ್ಸಾಗಿರೋ ತರ ಕಾಣಲ್ಲ. ಆ ವಯಸ್ಸಾಗದಂತೆ ತಡೆ ಹಿಡಿಲಿಕ್ಕೆ, ಮತ್ತೆ ಯಾವುದೇ ಒಂದು ಸೋಂಕು ತಡೆ ಹಿಡಿಲಿಕ್ಕೆ, ಹೃದ್ರೋಗವನ್ನ ತಡಿಲಿಕ್ಕೆ, ಕ್ಯಾನ್ಸರ್ ಅನ್ನ ತಡೆ ಹಿಡಿಲಿಕ್ಕೆ ಈ ಕ್ಯಾರೆಟ್ ತುಂಬಾ ಅನುಕೂಲ ಆಗಿದೆ. ಸೊ ಈಗ ನಾನು ಹೇಳಿದ್ನಲ್ಲ ಜ್ಞಾಪಕ ಶಕ್ತಿ ಅಂತ ಹೇಳಿ. ಹಾಗೆ ಮತ್ತೆ ಇನ್ನು ಕಫ, ದಮ್ಮು ಅವನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಯಾವ್ಯಾವ ವಸ್ತುಗಳನ್ನ ಬಳಸಬೇಕು ಅನ್ನೋದನ್ನ ನಾನೀಗ ಕ್ಯಾರೆಟ್, ಬೆಳ್ಳುಳ್ಳಿ, ಅರಿಶಿನ ಮತ್ತು ಕರಿ ತುಳಸಿ. ಈಗ ಜ್ಞಾಪಕ ಶಕ್ತಿಗೆ ದಿನಕ್ಕೊಂದು ಕ್ಯಾರೆಟ್ ಅನ್ನ ಮರೆಯದೆ ಕುಡಿ. ಕಫ, ಕೆಮ್ಮು ಮತ್ತೆ ದಮ್ಮು ಇತ್ತು ಅಂದ್ರೆ ಅದಕ್ಕೆ 2 ಕ್ಯಾರೆಟ್, 6 ಬೆಳ್ಳುಳ್ಳಿ, ಅರಿಶಿನ, 10 ಕರಿ ತುಳಸಿ ಈ 3 ಜ್ಯೂಸ್ ಮಾಡಿ ಕುಡಿಯುವುದರಿಂದ ಈ ಕಫ, ದಮ್ಮು ಮತ್ತು ಕೆಮ್ಮನ್ನು ಶಮನ ಮಾಡಬಹುದು. ಹಾಗೆ ಜ್ಞಾಪಕ ಶಕ್ತಿ ಅಂತ ಹೇಳಿದೆ ಅಲ್ವಾ? ಸೊ ಈ ನೆನಪಿನ ಶಕ್ತಿಗೆ ಏನ್ ಮಾಡ್ಬೇಕು, ಪ್ರತಿಯೊಬ್ರು ದಿನಕ್ಕೊಂದು ಕ್ಯಾರೆಟ್ ಅನ್ನ ತಿನ್ಲೇಬೇಕು. ಪೇರೆಂಟ್ಸ್ ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳು ಸ್ಕೂಲ್ ಬಾಕ್ಸಿಗೆ ಈ ಸಿಪ್ಪಿಯನ್ನ ತೆಗೆದ್ಬಿಟ್ಟು ಒಂದೊಂದನ್ನ ಡೈಲಿ ಮಕ್ಕಳಿಗೆ ಕೊಡೋದ್ರಿಂದ ಆ ಮಕ್ಕಳ ಒಂದು ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ದಯಮಾಡಿ ಈ ಕೆಲಸವನ್ನ ಮಾಡಿ ಮರಿಬೇಡಿ. ಹಾಗೆ ಇನ್ನೊಂದು ಹೇಳ್ದೆ ಏನಂದ್ರೆ ಕ್ಯಾನ್ಸರ್ ಕಡಿಮೆ ಆಗತ್ತೆ ಅಂತ. ಅದಕ್ಕೆ ಏನಪ್ಪಾ ಅಂತ ಅಂದ್ರೆ ಪ್ರತಿದಿನ ಈ ಗೋಧಿ ಸಸಿ ಅಂತ ಸಿಗತ್ತೆ, ಅದು ಮತ್ತೆ ಈ ಕ್ಯಾರೆಟಿನ ಜ್ಯೂಸು ಇದೆರಡನ್ನು ಮಿಕ್ಸ್ ಮಾಡಿ ಪ್ರತಿದಿನ ಕುಡಿಯೋದ್ರಿಂದ ಅದನ್ನು ಕೂಡ ಕಡಿಮೆ ಮಾಡಬಹುದು. ಸೊ ಈ ಕ್ಯಾರೆಟ್ ನಿಂದ ಇಷ್ಟೊಂದು ಉಪಯೋಗ ಇದೆ. ಹಾಗಾಗಿ ಪ್ರತಿನಿತ್ಯ ಈ ಕ್ಯಾರೆಟ್ ಅನ್ನ ನಾವು ಬಳಸೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಕಾಮೆಂಟ್ ಒತ್ತಿ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.